ಸವಿಗಾನ ಎದೆ ಜಲ್ಲನೆ ಹೂವಿನ ಬಾಣ ನಾರಾಯಣ ಲಕ್ಷ್ಮಿ, ಏನೋ ನಾದವಾದಂತಿದೆಯಲ್ಲ? ಹೌದು ಸ್ವಾಮಿ, ಪೂಜ್ಯರಾದ ನಾರದರು ಇದ್ದಲೇ ಮಾಡಿಸುತ್ತಿರು. ಓ, ಬರಲಿ, ಬಹಳ ಸಂತೋಷ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಜಯನ ಕರುಣಾಭರಣ ಶ್ರೀಶೇಷ ಜಯನ ನಾರಾಯಣ ಲಕ್ಷ್ಮೀ ನಾರಾಯಣ ಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ನಾರಾಯಣ ನಾರಾಯಣ ಚಕ್ರ ಗದಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಭಯಂಕರ ದೇವದಯ ಸಾಗರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಜಯನ ಕರುಣಾಭರಣ ಶ್ರೀಶೇಷ ಜಯನ ನಾರಾಯಣ ಲಕ್ಷ್ಮೀ ನಾರಾಯಣ. ಶ್ರೀಮನ್ ಲಕ್ಷ್ಮೀ ನಾರಾಯಣರಿಗೆ ನಮಸ್ಕರಿಸುವೆನು. ನಾರದ, ನಿನಗೆ ಮಂಗಳವಾಗಲಿ. ಈ ಪೀಠಾಸೀನನಾಗು. ಆಗಬಹುದು ಪರಮಾತ್ಮ. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, 3 ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ನಾರದ, ನೀನು ಸಂಚರಿಸಿದ ಲೋಕದಲ್ಲಿ ವಿಶೇಷವೇನಿರುವುದು ಅದನ್ನು ತಿಳಿಸು. ವಿಶೇಷವೇನು ಮಾತೆ? ವೇದವತಿ ಹರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದವು. ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಹಣೆ ಮಾಡುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವು ಇರಬಹುದಲ್ಲ ಪರಮಾತ್ಮ? ನಿಜ ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕೂಡ ಕರೆ ಬಂದಿರುವುದು. ಕೈಲಾಸ ಪತಿಯಾದ ಪರಶಿವನಿಗೂ ಕೂಡ ಅಲ್ಲಿಗೆ ದಯಮಾಡಿಸುವವನು. ನಾರದ, ದಕ್ಷ ಬ್ರಹ್ಮನು ತನ್ನ ಸುತರಿಗೆ ಇಷ್ಟೊಂದು ವೈಭವದಿಂದ ಕಲ್ಯಾಣ ಮಾಡುವಾಗ ನನ್ನ ಸ್ವಾಮಿಯಾದ ಜನಾರ್ದನು ಅಲ್ಲಿಗೆ ಬರದಿರವರೇ?
ನಿಜ ಜಗನ್ಮಾತೆ ನಿಜ. ಕೈಲಾಸಪತಿಯಾದ ಪರಶಿವನೇ ಅಲ್ಲಿಗೆ ಆಗಮಿಸುತ್ತಿರುವಾಗ ನಮ್ಮ ಜನಾರ್ದನನು ಹೋಗದಿರುವನೇ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡಲು ನಿಶ್ಚಯಿಸಿರುವನು. ಆದ್ದರಿಂದ ಆ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೆ ನಾರದ? ಹೌದು ಪರಮಾತ್ಮ, ಆ ಕಲ್ಯಾಣ ಮಂಟಪದ ಸಂಭ್ರಮವನ್ನು ನೋಡಲು ನನಗೂ ಕೂಡ ಕುತೂಹಲವಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ನನಗೆ ಅನುಮತಿಯನ್ನು ಕರುಣಿಸು ಪರಮಾತ್ಮ. ನಾರದ, ನಿನಗೆ ಮಂಗಳವಾಗಲಿ, ಹೋಗಿ ಬಾ. ಆಗಬಹುದು ಪರಮಾತ್ಮ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿಯ ಶಿಥಿಲಯಕ್ಕೆ ಕಾರಣ ನೀನೇ. ಕಾರಣ ನೀನೇ, ಅಗಣಿತ ಮಹಿಮನೆ ಜಗದೋದಾರನೆ, ಅಗಣಿತ ಮಹಿಮನೆ ಜಗದೋದಾರನೆ, ತನು ಜಾತಿಯ ಧರಣೀಶನ ದೇವದಯ ಸಾಗರ, ತನು ಜಾತಿಯ ಧರಣೀಶನ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾ ವರಣ ಶ್ರೀಶೇಷ ಜಯನ, ಕರುಣಾ ವರಣ ಶ್ರೀಶೇಷ ಜಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ. ಪ್ರಾಣೇಶ್ವರ, ಲಕ್ಷ್ಮಿ, ದಕ್ಷ ಬ್ರಹ್ಮನ ಸುತರ ಕಲ್ಯಾಣ ಮಂಟಪಕ್ಕೆ ಯಾವಾಗ ದಯಮಾಡಿಸ್ತಾರೆ ಸ್ವಾಮಿ? ಲಕ್ಷ್ಮಿ, ಇನ್ನೂ ತಳು ಏಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ನಾವಿನ್ನು ಹೊರಡಬೇಕಾಗಿದೆ. ಹಾಗೆ ಆಗಲಿ ಪ್ರಾಣೇಶ್ವರ. ಆಗಲಿ ಲಕ್ಷ್ಮಿ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಲಕ್ಷ್ಮಿ, ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಜನರಾಣಿ ಕಣ ಕಣದಲ್ಲೋ ಕಲೆತು ಸುಖ ನೀಡಿದೆ ಪ್ರಿಯೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ನಯದ ಕವಿತೆಯ ಹಾಡುತ್ತ ನಿಂತೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಯಾಣದ ಕವಿತೆಯ ಹಾಡುತ್ತ ನಿಂತೆ. ಬೆಸುಗೆಯ ಬೇಗೆಯ ಎನ್ನಲು ತಂದೆ, ಬೆಸುಗೆಯ ಬೇಗೆಯ ಎನ್ನಲು ತಂದೆ. ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆಯು ತುಂಬಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಜನರಾಣಿ ಕಣಗಣದಲ್ಲೋ ಕಲೆದು ಸುಖ ನೀಡಿದೆ ಪ್ರಿಯೆ. ಕನಕ ಸುಂದರಿ ಶ್ರೀಹರಿ ಮನ
ಮನದಲ್ಲಿ ಏನು ಮನೆ ಮಾಡಿದೆ. ಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೆ. ಹನಿ ಹನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೆ. ಒಲವಿನ ಯೋಗವ ಪ್ರಯಾಣದ ರಾಗವ ಒಲವಿನ ಯೋಗವ ಪ್ರಯಾಣದ ರಾಗವ ನುಡಿಯುತ್ತ ಎನ್ನೊಳು ಆನಂದ ತಂದೆ. ಲಕ್ಷ್ಮಿ ಲಕ್ಷ್ಮಿ ನುಡಿಯುತ್ತ ಎನ್ನೊಳು ಆನಂದ ತಂದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ಏನು ಮಾಡಿದೆ. ಜನರಾಣಿ ಕಣಗಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ಏನು ಮನೆ ಮಾಡಿದೆ ಪ್ರಿಯೆ. ಪ್ರಿಯೆ ಪ್ರಿಯೆ ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ. ಗೋವಿಂದನಿಂದ ಆನಂದವನ್ನು, ಗೋವಿಂದನಿಂದ ಆನಂದವನ್ನು ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ. ಪರಿಣಾಮ ಹರಿದ್ಯಾಲ್ ಹರಿಸೇವೆಯಿಂದ ನಾದನಳಾದೆ ಬಹುಮಾನಳಾದೆ. ಪರಿಣಾಮ ಹರಿದ್ಯಾಲ್ ಹರಿಸೇವೆಯಿಂದ ನಾದನಳಾದೆ ಬಹುಮಾನಳಾದೆ. ದೇವಾದಿ ದೇವನ ದಯೆಯಿಂದ ದೇವಿ ದೇವಾದಿ ದೇವನ ದಯೆಯಿಂದ ಭೂಲೋಕ ಪೂಜಿಸು ಶಿರದೇವಿಯಾದೆ. ಭೂಲೋಕ ಪೂಜಿಸು ಶಿರದೇವಿಯಾದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಲಕ್ಷ್ಮಿ ಪ್ರಾಣೇಶ ಇನ್ನು ಹೊರಡವೆ. ನಡೆಸ್ಕೊಂಡು ಪ್ರಿಯಗಾಮಿನಿ ಬಾ ಮನಮೋಹಿನಿ ಪ್ರಿಯಗಾಮಿನಿ ಬಾ ಮನಮೋಹಿನಿ ತಂಗಾಳಿ ಬೀಸಿ ತಂದು ಚಂಗಾಳಿ ಪ್ರಿಯಾನಂದ
ಬಾ ಮನಮೋಹಿನಿ ತಂಗಾಳಿ ಬೀಸಿ ತಂದೋ ಗಂಗ ಆ ವನದಲ್ಲಿ ನಲಿದಾಡುವ ಆ ನಾಗ ಸಂಪಿಗೆಯ ನೀ ಮುಡಿಯುವ ಈ ವನದಲ್ಲಿ ನಲಿದಾಡುವ ಸಂಗಾರ ರಸನಾಟ ನೀಡುವ ಸಂಗಾತಿ ಆಡೋಣ ಉಯ್ಯಾಲೆಯ ಪ್ರಿಯಗಾಮಿನಿ ಬಾ ಮನಮೋಹಿನಿ ತಂಗಾಳಿ ಬೀಸಿ ಸಂತೋಷ ಚೆಲುವಾದ ಅರವಿಂದ ನೆಗೆ ಬೀರಿದೆ ಚೆಲುವಾದ ಅರವಿಂದ ನೆಗೆ ಬೀರಿದೆ ಸಂತ ಸಂತೋಷ ಬೀರಿದೆ ಚೆಲುವಾದ ಅರವಿಂದ ನೆಗೆ ಬೀರಿದೆ ದಕ್ಷ ಲೋಕದಲ್ಲಿ ಕಲ್ಯಾಣಿಯವ ನಡೆಯುತ್ತಿರುವುದರಿಂದ ದಕ್ಷ ಬ್ರಹ್ಮನಿಂದ ಕರೆಯಲು ಬಂದಿರುವುದು. ಆದ್ದರಿಂದ ನಾನೀಗಲೇ ಹೊರಡುವೆನು. ನಾ ಬಯಸದ ಭಾಗ್ಯ ನನ್ನದಾಗಿತು, ಇಂದು ನಮ್ಮದಾಗಿತು. ನಾ ಬಯಸದ ಭಾಗ್ಯ ನನ್ನದಾಗಿತು, ಇಂದು ನಮ್ಮದಾಗಿತು. ಶುಭಯೋಗವು ಅನುರಾಗವು, ಶುಭಯೋಗವು ಅನುರಾಗವು, ನಿನ್ನ ನನ್ನ ಮಿಲನ. ನಾ ಬಯಸದ ಭಾಗ್ಯ ನನ್ನದಾಗಿತು, ಇಂದು ನಮ್ಮದಾಗಿತು. ಕಂಗಳಲ್ಲಿ ಕಾಂತಿ ತುಂಬಿತು, ಅದರದಲ್ಲಿ ಆಸೆ ಮೂಡಿತು.
ಆನಂದದಿಂದ ನೀನೊಲಿದು ಬಂದ ಆನಂದದಿಂದ ನಿನ್ನ ನನ್ನ ಮಿಲನ ನಾ ಬಯಸದ ಭಾಗ್ಯ ನನಗಾಗಿತು ಇಂಗೋ ನಮಗಾಗಿತು ಮಲ್ಲಿಗೆಯ ಹೂವು ಹಾಸಿದೆ ಸ್ವಾಗತದ ಗೀತೆ ಹಾಡಿದೆ ಮಲ್ಲಿಗೆಯ ಹೂವು ಹಾಸಿದೆ ಸ್ವಾಗತದ ಗೀತೆ ಹಾಡಿದೆ ಆ ಸ್ವರ್ಗವೇ ಇಂದು ನಮಗಾಗಿದೆ ಆ ಸ್ವರ್ಗವೇ ಇಂದು ನಮಗಾಗಿದೆ ನೀನೊಲಿದು ಬಂದ ಆನಂದದಿಂದ ನೀನೊಲಿದು ಬಂದ ಆನಂದದಿಂದ ನಿನ್ನ ನನ್ನ ಮಿಲನ ನಾ ಬಯಸದ ಭಾಗ್ಯ ನನಗಾಗಿತು ಇಂಗೋ ನಮಗಾಗಿತು ಶುಭಯೋಗವು ಅನುರಾಗವು ಶುಭಯೋಗವು ಅನುರಾಗವು ನನ್ನ ನಿನ್ನ ಮಿಲನ ನಾ ಬಯಸದ ಭಾಗ್ಯ ನನ್ನದಾಗಿತು ಇಂಗೋ ನಮಗಾಗಿತು ತಾಳುವೇನೆ ಜಗವೆಲ್ಲ ಆ ಮಾನವ ಮಾನವ ನೋಡು ನೀ ತಾಳುವೇನೆ ಜಗವೆಲ್ಲ ಆ ಮಾನವ ನೀನು ನಿನ್ನನೆಯ ಮನವನು ತೆರೆದು ನೀನು ನಿನ್ನೆಯ ಮನವನು ತೆರೆದು ಜ್ಞಾನವಿಲ್ಲ ಕಾಣು ಜೀವನ ಜ್ಞಾನವಿಲ್ಲ ಕಾಣು ಜೀವನ ಜ್ಞಾನವಿಲ್ಲ ಜ್ಞಾನದೋರಿಯೋ ಜ್ಞಾನವಿಲ್ಲ ಜ್ಞಾನದೋರಿಯೋ ತಾನಾಗಿ ಕಾವುದು ಮಾನಸದಿಯೇ ಮಾನವ ನೋಡು ನೀ ತಾಳುವೇನೆ ಜಗವೆಲ್ಲ ಆ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದೂ ಹೇಳಲಿ ಎಷ್ಟೇ ಆದರೂ ಅವನು ನವ ಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ ಸತಿಯೇ ಮೊದಲಾದ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ನಾನೀಗಲೇ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹ ಮಿತ್ರನಾದ ಜಾಲಬ್ರಹ್ಮನು ಹಿತ್ತಲೇ ಬರುತ್ತಿರುವನು. ಒದಗಿತು ಬರದೊಳಗೀಗ ಮುದದಿಂದ ಸೆಯುವ ಮೋದ ಮೋದ ಒದಗಿತು ಬರದೊಳಗೀಗ ಮುದದಿಂದ ಸೆಯುವ ಮೋದ
ವಿಧದಲ್ಲಿ ರಂಜಿಸಲಿರುವ ತರತರದಿಂದಲೇ ಮಿನುಗುತ್ತಲಿರುವ ಪರಿಪರಿ ವಿಧದಲ್ಲಿ ರಂಜಿಸಲಿರುವ ತರತರದಿಂದಲೇ ಮಿನುಗುತ್ತಲಿರುವ ಜರುಗುತ್ತಲಿರುವ ಸುರ ಕಲ್ಯಾಣದ ವರ ಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿತು ಬರದೊಳಗೀಗ ಮುದದಿಂದ செய்ಯುವ ಮೋದ ಸದಿಸುತ್ತ ಕರರು ಹರಿಯರ ಸುರರು ಬರದಿ ಸಾರುತ್ತ ಬರುವರು ಜವದೆ ಸದಿಸುತ್ತ ಕರರು ಹರಿಯರ ಸುರರು ಬರದಿ ಸಾರುತ್ತ ಬರುವರು ಜವದೆ ಕರಗತವೆನಿಸುವ ಪರಿಪರಿ ವಿಧದಲ್ಲಿ ಪರಿಪರಿ ವಿಧದಲ್ಲಿ ವರ ಮಂಟಪದ ಚೆಲುವಿನ ಸಿರಿಯ ಮೋದ ಒದಗಿತು ಬರದೊಳಗೀಗ ಮುದದಿಂದ செய்ಯುವ ಮೋದ. ಮಹಾತ್ಮರಿಗೆ ನಮಸ್ಕರಿಸುವೆನು. ಶಿವೋಂ ಜಾಲಬ್ರಹ್ಮ. ದೇವ ಎಲ್ಲಿಗೆ ಮಾಡಿಸುತ್ತಿರುವಿರಿ? ಸುರಗಂಧರ್ವನು ಹಾದಿ ದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನು ಆದ ಆ ಪರಮೇಶ್ವರನು ದಕ್ಷ ಲೋಕದಲ್ಲಿ ಸಾಮಾನ್ಯ ವೇಷಧಾರಿಯಾಗಿ ಅಲಂಕರಿಸಿರುವೆನು. ನಾನೀಗಲೇ ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುದಿಯರ ಕಲ್ಯಾಣಕ್ಕಾಗಿ ತಾವಾಗಿಯೇ ನೆರೆಯುತ್ತಿರುವರು. ಅದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾವಲ ಬ್ರಹ್ಮ, ನೀನು ಎಷ್ಟಾದರೂ ಆ ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಹೆದರಿ ದೇವತೆಗಳು ತಾವಾಗಿಯೇ ಬರುತ್ತಿಲ್ಲ. ಮತ್ತೆ ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕಾಗಿ ಬರುವುದಿಲ್ಲವೇ? ಆ ಪರಮೇಶ್ವರನ ದರ್ಶನ ಮಾಡಿದ ಮೇಲೆ ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಹೊಳೆಯಂತೆಯೇ ತಾವಾಗಿಯೇ ಹರಿದು ಮುಗುಣವಾಗುವುದು. ಏನು? ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರು ಯಾರು? ಜಾಲಬ್ರಹ್ಮ, ಒಂದು ಕಡೆ ಶಿವನ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡಬಾರದು. ಇವೆಲ್ಲವೂ ರಾಜಸದಿಂದ ಕೂಡಿದ ಅಹಂಕಾರವಾಗಿರುವುದು. ಅಹಂಕಾರವು ಪೌರುಷವಲ್ಲವೇ? ಆ ಅಹಂಕಾರವು ವಿಧಿಗೆ ಅಧೀನವಾಗುವುದು. ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದು. ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಕಾಲತೀತವಾಯಿತು. ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ ನಡೆ. ಅದು ಮುಂದೆ ನಿನಗೆ ಗೊತ್ತಾಗುವುದು. ಆಗಬಹುದು. ಚೈಸಿ ಮೇರೆ ಜಗಧಿ, ಚೈಸಿ ಮೇರೆ ಜಗಧಿ, ದಗಿಸಿ ಮೇರೆ ಜಗಧಿ. ದಕ್ಷ ಲೋಕದ ವೈಭವ ನೋಡಿ ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರುವುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿ ವಿಧದಲ್ಲಿ ಮೆರೆಯುತ್ತಲಿರು. ಅರರು ಸುರರು ಸೇರುತ್ತಲಿಹರು, ಅರರು ಸುರರು ಸೇರುತ್ತಲಿಹರು. ಜೈಸಿ ಮೇರೆ ಜಗದಿ, ದಗಿಸಿ ಮೇರೆ ಜಗದಿ, ದಗಿಸಿ ಮೇರೆ ಜಗದಿ. ಬಾಹಿದ್ದು ಮಾತನಾಡದ ಮೂಕನಾಗಿ ಈ ಗರ್ಭಗುಡಿಯೊಳಗೆ ಕಲ್ಲು ಬಂಡೆಯಂತೆ ಕುಳಿತಿರುವೆಯಾ ಪರಮೇಶ್ವರ. ಈ ಮಾನವ ಹಸ್ತಿ ಪಂಜರವು ಈ ಜಗತ್ತಿಗೆ ಬಂದ ಮೇಲೆ ನಾನು ನನ್ನದು ಎಂದೂ ಹಿಗ್ಗುವರಲ್ಲ. ಇಂಥ ಮಾನವರನ್ನು ಈ ಭೂಮಿಯ ಮೇಲೆ ಏಕಪ್ಪ ಉಳಿಸಿರುವೆಯಾ ಪರಮೇಶ್ವರ, ಶಂಕರ, ಗೌರೀಶ. ಗೌರೀಶ ಹೊರೆಯೋ ಪಾಪ ವಿನಾಶ ಜಯ ಜಯ ಜಗದೀಶ, ಜಯ ಪರಮೇಶ. ಜಗಿಸಲು ನಿನ್ನ ನಾಮ ಪರಮ ಕೈಲಾಸವಾದ ಮಹದೇವ ಹೇ ಪರಮೇಶ, ಶಿವ ಮಹದೇವ
ಭಕ್ತನ ಮೇಲೆ ಏಕಿ ಕೋಪ ಕರಗದೆಯಲ್ಲ ಮಾಡಿದ ಪಾಪ ಭಕ್ತನ ಮೇಲೆ ಏಕಿ ಕೋಪ ಕರಗದೆಯಲ್ಲ ಮಾಡಿದ ಪಾಪ ನಿಲ್ಲಲು ನೋಡದ ಕಣ್ಣುಗಳೇ ಪೂಜಿಸದ ಕೈಗಳೇ ನಿನ್ನನ್ನು ನೋಡದ ಕಣ್ಣುಗಳೇ ಪೂಜಿಸದ ಕೈಗಳೇ ವ್ಯರ್ಥದ ಜನುಮವಿದೆ ಸ್ವಾಮಿ ಕರೆದುಕೋ ನೀನಲ್ಲ ಬಾಲರವಿಲ್ಲ ಕರೆದುಕೋ ಕರುಣಾಳು ಏನಂದೀತ ಕೈಲಾಸವಾದ ಬುಲೆಟ್ ಮಾದೇವಣ್ಣ ಕೂಡ ಅವರು ಕೂಡ ಆಗಮಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಹಾಗೆ ಮೋಟ್ಪೀರಿ ಮಾದೇವಣ್ಣ ಅಂದ್ಬಿಟ್ಟು ಅವರು ಕೂಡ, ಹಾಗೇನೆ ಕೆಂಪಿಸಿಗುಂಡಿ ಗ್ರಾಮದ ಚನ್ನಂಜೇಗೌಡರು ಅವರು ಕೂಡ ವೇದಿಕೆ ಬರಬೇಕು. ಚನ್ನಂಜಣ್ಣ ಅವರು ವೇದಿಕೆ ಬರಬೇಕು ದಯಮಾಡಿ, ಕ್ಷಮೆ ಇರಲಿ. ಹಾಗೇನೆ ಕಾಳಿಸಿದ್ನುಂಡಿಯ ಪ್ರಸಿದ್ಧ ಮಾಸ್ಟರ್ ಕೂಡ ಅವ್ರಿಗೂ ಕೂಡ ವೇದಿಕೆ ಬರಬೇಕು. ಧನ್ಯವಾದಗಳು. ಪೊಲೀಸ್ ಮಾದೇಸ್ವಾಮಿ ಅವರು ಕೆಂಪಿಸಿಗುಂಡಿ ಗ್ರಾಮ ಇದು ಸುಪೋ ದಯದ ದಿವಸ ಆ ಆ ಆ ಇದು ಸುಗೋ ದಯದ ದಿವಸ ಆ ಆ ಆ ತದಿಸುತ್ತಾ ಖರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುವಣಿಗನು
ನೋಡುವೆನು. ಮಧುವಣಿಗರನು ನೋಡುವೆನು. ಆ ಆ ಆ ಮಧುವಣಿಗರನು ನೋಡಿದೆನು. ಉದದಿಂಬೆಳಗುತ್ತಿದೆ ಕಲ್ಯಾಣ ಮಂಟಪವು ದಕ್ಷಲೋಕದಲ್ಲಿ. ಆ ಆ ಆ ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ವೇದವತಿ ಒಡನೆ ಸುಖವಾಗಿ ಬಾಳು. ಕಲ್ಯಾಣವಾಯಿತು. ಈ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ಸಾರ್ವತು ದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಕೂಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ಈ ನಿನ್ನ ಸುಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವ ನಿನ್ನ ಬಹುಮುಂದು ಪಿತೃ. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವ ಭಕ್ತ ಶಿಖಾಮಣಿ ದತೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ಅದೇನೆಂದು ಹೇಳಲಿ? ತಳುವೇಕೆ ದಕ್ಷ ಬ್ರಹ್ಮ, ಆ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹವನ್ನು ಮಾಡು. ಹೌದು ಬ್ರಹ್ಮಚಾರಿ, ನೆರೆದರೆ ಈಶ್ವರ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಕ್ಷಾಮಾತ ಭಾಗ್ಯ. ಮುಂದುವರಿಯ ದಕ್ಷದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಣಿಯ ಮರಿಗಳಂತೆ ರಾರಾಜಿಸುತ್ತಿರುವ ಆ ನಿನ್ನ ಮುದ್ದು ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದೆನು ನಿಮ್ಮ ಆಶೀರ್ವಾದ ಬಲದಿಂದ. ಒಟ್ಟು ದೇವ, ಮಧುಗುಣಿಗರನ್ನು ಮಾತನಾಡಿಸಲೇ? ಅಗತ್ಯವಾಗಿ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರಿ ಆ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುಗುಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ನನ್ನ ಅಭಿಪ್ರಾಯ, ಅವನೇನು ಸರ್ವೇಶ್ವರನ ಅಥವಾ ನಿನಗೆ ಮಾತನು ಅದೊಂದು ವಿಷಯವನ್ನು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ವೇದಚಾರಿ ವೇದಗಳೇ ವೇದನಾಗಿ ಅನೇಕ ಬ್ರಹ್ಮಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂತರ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ನಡೆಯುತ್ತಿರುವ ನಿನ್ನ ವಿಷಯ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡಬೇಕು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಹಾಮಾತ್ಯನು. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧಗಳನ್ನು ನುಗ್ಗೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀವಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಓ ರಾಜದಕ್ಷೀರ, ನಾನು ನಿನ್ನ ಹಿತೈಷಿಯಾದೆನ ನಿನ್ನ ಅಂತರಂಗದ ಆಲೋಚನೆ ಅರಮನೆಯಲ್ಲಿ. ಆದರೆ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳಲ್ಲಿ ಸಿರಿ ಸಂಪತ್ತುಗಳಿಂದ ಕೂಡಿರುವ ಈ ನನ್ನ ಮಂದಿರದಲ್ಲಿ ಕಾರ್ಯವನ್ನು ಹಾಗ ಮಾಡಬೇಕು ಭೃಗುದೇವ. ಹಾಗ ಮಾಡಬೇಕು. ನೆರವೇರಿಸು ನಿನ್ನ ಸುಜಾತಿಯರ ಕಲ್ಯಾಣವನ್ನು. ಗುಣಗಂಭೀರದ ಸರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುತ್ತಿರುವ ಈ ಮಂದಿರದಲ್ಲಿ ಈ ಜಾಡಲ ನಿನ್ನ ಪುತ್ರಿಯರು ಆಜ್ಞೆ. ಶೇಷ
ಬಾ ಶಂಕರ ಬಾ. ನನ್ನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದ್ಯಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ? ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸೈವ ದಕ್ಷ ಲೋಕವಿದು ಆ ಆ ಆ ದಕ್ಷಪತಿ ಅನೀತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಶ್ಯಾಮ ವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿ ಆದಳ ನಿನ್ನ ಸತಿ ಎಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದೆ. ಆಗಬಹುದು. ದೇವನೇ ದಕ್ಷದೇವ ದಕ್ಷೇಂದ್ರ ಗುಣದೇವ ಗುಣಸಾಂದ್ರನೇ ಸಾಧಿಪತಿ ದೇವನೇ ಸುಮಾನಗೆ ದಕ್ಷತೆಯಿಂದಲೇ ಸುಮಾನಗೆ ದಕ್ಷತೆಯಿಂದಲೇ ಶಾಂತತೆಯ ಶಾಂಭವಿಯ ಶಾಂತತೆಯ ಶಾಂಭವಿಯ ಶಾಂತತೆಯ ಶಾಂಭವಿಯ ಕರುಣಿಸೋ ದಕ್ಷೇಂದ್ರ ಗುರುದೇವ ಗುಣಸಾಂಧನೆ ದೇವಾಧಿಪತಿ ದೇವನೇ ಸದಾಸತ್ ಅಕ್ಷಯ ದೇವ ವೀಕ್ಷಿಸಿ ನೋಡೆ ಅಕ್ಷಯಯಿಂದಲೇ ವೀಕ್ಷಿಸಲಾಸತ್ ಅಕ್ಷಯ ದೇವ ವೀಕ್ಷಿಸಿ ನೋಡೆ ಕಾಚಾಯಿನಿಯ
ಬಾಸಿಂಗದಿ ಬಾಸುರದಿ ಬಾಸಿಂಗದಿ ಬಾಸುರದಿ ಬಾಸಿಂಗದಿ ಭಾವಿಸೋ ದಕ್ಷೇಂದ್ರ ಸುರತೆ ಸಾಧನೆ ಜಗದಾದಿ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷದೇವ, ನಿನ್ನ ಸುತೆ ಸತಿಯರೆಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬುದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರು ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿಯು. ಧನ್ಯನಾದೆ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮ ಕರುಣದಿಂದ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಚಾಲ ಬ್ರಹ್ಮ? ಕರುಣವೇನು? ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ಸುರಗಂಧರ್ವರಿಗೆ. ಹೌದು. ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈ ಡೇರಿ ತನ್ನ ಮನದ ಆಸೆ. ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಸಂಭ್ರಮವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನೆಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠವನ್ನು. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಕ್ಷಮಾತನಾಗು ದಕ್ಷಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳು ರೋಹಿಣಾ ದೇವಿ. ಅಲ್ಲದೆ ನಿನಗೆ ನನ್ನ ಹಿಂದುಳಿದ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಕುಡಿ ಹೊರೆಯಿತೆನ್ನ ಮನದಾಸೆ. ಮಂದಾರ ಒಲ್ಲಿಯ ಸೊಬಗೆತ್ತ ಹಸುರೆಂಬ ತರದಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಿಗೆ ನಿನ್ನಲ್ಲಿ ಸಮಾನ ಧರ್ಮವಿರಬೇಕು. ಅಲ್ಲದೆ ತಗದಗಿಸಿ ನೆರೆಯಲ್ಲಿ ಭಯಂಕರ ಭೈರವಿಯ ಸೋಲದಿ ತಗದಗಿಸು ಈ ದಕ್ಷ ವೀರನ. ತಗದಗಿಸು ಈ ದಕ್ಷ ವೀರನ. ತಗಿಸು ಗಾಢ ಪ್ರತಿಜ್ಞೆಯಂ ಶೈಲಿಸು ಕುಮುದ ಮಿತ್ರ. ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ದಕ್ಷದೇವ, ನೀನಲ್ಲವೇ ದೇವತೆಗಳಿಗೆ ವಿವೇಕಶಾಲಿಯು. ದೇವದೇವನಾದ ಪರಶಿವನನ್ನು ಜಾಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು.
ಹಳೆ ದಿನದ ವೈದಿಕ ಈ ಜನಾರ್ದನನ ಮಾಯಾವಿ. ಭೃಗುದೇವ, ನೆಂಬಿದರೆ ನೆಂಬು, ನೆಂಬದಿದ್ದರೆ ಬಿಡು. ಏ ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಮುಂದೆ ಗೊತ್ತಾಗುವುದು. ಈ ದೇವತೆಗಳಿಂದ ಈ ಮೃಗವೀರನಿಗೆ ಈ ದೇವತೆಗಳಿಂದ ಗೊತ್ತಾಗುವ ಕಾರಣವಿಲ್ಲ. ಈ ದಕ್ಷ ಲೋಕದಲ್ಲಿ ಕಾಲವು ಸಮೀಪಿಸಿತು. ದೇವನಾರಿಯರು ಹಾರತಿಯನ್ನು ಹಿಡಿದು ಶಿವ ಸತಿಯರ ವಿವಾಹವನ್ನು ಆಶೀರ್ವಾದಿಸುತ್ತಿದ್ದಾರೆ. ಎಲ್ಲರೂ ಈ ವಿವಾಹ ಕಾರ್ಯದಲ್ಲಿ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ರುಚಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಶಿವಂ. ಸೌಭಾಗ್ಯಶಾಲಿನಿಯರೇ, ಮಧುವನಿಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಈ ಸುವರ್ಣ ಸುಚಿತವಾದ ದಿವ್ಯ ಪೀಠದ ಮೇಲೆ ಪರಿಶೋಭಿಸುತ್ತಿರುವ ನಿಮ್ಮ ನಿಮ್ಮ ಪ್ರೇಮಿಗಳ ಕೊರಳಲ್ಲಿ ರಂಜಿಸಲಿ ನಿಮ್ಮ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಕಲ್ಯಾಣವೋ ಶುಭ ಕಲ್ಯಾಣವೋ
ಮೋದ ಪರಮ ವಿನೋದ ಮಧುರ ಸುರ ಸಮುದ ಕುಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ಧನುಜಯರ ಪ್ರೇಮದು ಸುಮಮಾಲೆಗಳು ಕಲವಿ ನೆಲೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಮೃದುವರ ತದುನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲಾ ಕರ ಕರಗಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಶಿಶುವ ಸುರ ಪದುವಣಿಗರ ಶಿಬಿರ ಶಿಶುವ ಸುರ ಪದುವಣಿಗರ ಶಿಬಿರ ಗಜತುರುಗ ವಿಧ ವಿಧ ಕರ ಮಧುರ ಭೂಮಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸಮುದ್ರ ಪರಿಮಳ ವಿಗೋಚಿಸುವ ರಸಿಕರ ಘನ ವಿಭವ ಸುಬೋದಯ ಸಮುದಯಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಕನಕವಿ ಬರ